ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬಾ ದಿನದಿಂದ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ಓಕೆ, ಇವತ್ತು ಎಲ್ಲೋ ಅರ್ಜೆಂಟ್ ಕೆಲಸದ ಮೇಲೆ ಹೋಗಿ ಮನೆಗೆ ಬಂದೆ. ನನ್ನ ಫೇವ್ರೇಟ್ ಸಾಂಬಾರು ಹುರುಳಿಕಾಳು ಸಾಂಬಾರು ನನಗೆ ತುಂಬಾ ಫೇವ್ರೇಟು. ಓಕೆ, ಬಿಸಿ ಬಿಸಿ ಅಡುಗೆ ಮಾಡಿದೆ ಡಿನ್ನರಿಗೆ. ಓಕೆ, ಮಕ್ಕಳ ಜೊತೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆಂತಂದ್ರೆ ನನಗೆ ಮಕ್ಕಳ ಜೊತೆ ಕುತ್ಕೊಂಡು ಊಟ ಮಾಡೋದಂದ್ರೆ ತುಂಬಾ ಇಷ್ಟ. ಬಿಸಿ ಬಿಸಿ ಅಡುಗೆ ರೆಡಿ ಮಾಡಿದ್ದೀನಿ. ಏನೇನು ಗೊತ್ತಾ ಇವತ್ತಿಂದು ಮೆನು ಏನು ಡಿನ್ನರಿಗೆ ಅಂತ ಹೇಳ್ತೀನಿ. ಹುರುಳಿಕಾಳು ಸಾಂಬಾರ್, ಹುರುಳಿಕಾಳು ಪಲ್ಯ, ಬಿಸಿ ರೈಸು, ಮೆಂತ್ಯ ಸೊಪ್ಪಿನ ಪಲ್ಯ, ಮತ್ತು ಸಲಾಡ್ ಅಂದರೆ ಸೌತೆಕಾಯಿ. ಓಕೆ, ಈಗ ಮಕ್ಕಳಿಗೆ ಬಡಿಸ್ಕೊಡ್ತೀನಿ. ತುಂಬ ದಿನ ಆಯಿತು ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಕಾರಣ ಮಳೆ, ತುಂಬ ಮಳೆ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ನನಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮನೆಯಲ್ಲೇನೆ ಏನಾದರೂ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ಹೀಗೆ. ಹೊರಗೋಗಿ ವಿಡಿಯೋ ಮಾಡೋಕ್ಕೆ ತುಂಬ ಮಳೆ ಬರ್ತಾ ಇದೆ. ತುಂಬ ಮಳೆ ಬರ್ತಿರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ನನ್ನ ಫೇವ್ರೇಟು, ತುಂಬ ಇಷ್ಟಪಟ್ಟು ತಿನ್ನೋವಂಥ ಸಾಂಬಾರು ಹುರುಳಿಕಾಳು ಸಾಂಬಾರು. ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು, ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಇವತ್ತಿನ ಡಿನ್ನರ್ ಇದು ನೋಡೋಕ್ಕೆ ಚೆನ್ನಾಗಿದೆ ಅಲ್ವಾ? ಓಕೆ, ತಗೊಂಬನೆ. ಮುದ್ದೆ ಮಾಡೋಣ ಅಂದ್ಕೊಂಡು, ಬಟ್ ಆಲ್ರೆಡಿ ಟೈಮ್ ಆಗಿದ್ದರಿಂದ ಬೇಡ, ನೀನು ಈಗ ಮಾಡಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಲಿಲ್ಲ. ಯಾರ್ಯಾರಿಗೆ ಹುರುಳಿಕಾಳು ಸಾಂಬಾರ್ ಇಷ್ಟ ಕಮೆಂಟ್ ಮಾಡಿ. ನಾನು ಚಿಕ್ಕ ಹುಡುಗಿ ಆಗಿದ್ದಾಗ ನನಗೆ ತುಂಬ ಇಷ್ಟಪಟ್ಟು ತಿಂತಿದ್ದಂಥ ಸಾಂಬಾರ್ ಇದು, ನಾನು ತುಂಬ ಇಷ್ಟಪಟ್ಟು ತಿಂತಾ ಇದ್ದೆ. ಮತ್ತು ನನ್ನ ಮಕ್ಕಳಿಗೂ ಸಾಂಬಾರ್ ತುಂಬ ಇಷ್ಟ, ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಪ್ರತಿ ಸರಿ ನಾನು ನಾಲ್ಕು ಪ್ಲೇಟಲ್ಲಿ ಊಟ ಹಾಕ್ತೀನಲ್ವಾ, ಒಬ್ರು ಕೇಳಿದ್ರು ನನಗೆ, ನಿನ್ನ ಮೂರನೇವ್ರು ಯಾರು ಅಂತ. ಮೂರನೇವ್ರು ಯಾರು ಅಲ್ಲ, ನಮ್ಮ ಹಸ್ಬೆಂಡು, ಅವರು ವಿಡಿಯೋ ಮಾಡ್ತಾ ಇರ್ತಾರೆ. ಹಾಗಾಗಿ ಆಯ್ತಾ, ನಾನು ಬಡಿಸಿಡ್ತೀನಿ. ಒಂದೊಂದ್ಸರಿ ಏನಾಗುತ್ತೆ ಅಂತಂದರೆ ಊಟ ಬಡಿಸಿರ್ತೀವಿ ಆಯಿತಾ, ಒಬ್ಬರು ಒಂದೊಂದ್ಸರಿ ಒಂದೊಂದ್ಸರಿ ಬರ್ತಾರೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಡಿನ್ನರ್ ಮಾಡುವಾಗ ಅಟ್ಲೀಸ್ಟ್ ಬೆಳಿಗ್ಗೆ ಮಧ್ಯಾಹ್ನ ತಿನ್ನೋಕ್ಕಾಗಲಿಲ್ಲ ಅಂದ್ರೂ ಒಟ್ಟಿಗೆನೆ ಡಿನ್ನರ್ ಮಾಡೋ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಬೇಕು ಅನ್ನೋದನ್ನ ಒಂದನ್ನ ನಾನು ಹೇಳಿದ್ದೀನಿ ಮಕ್ಕಳಿಗೆ. ಯಾಕೆಂದರೆ ಬೆಳಿಗ್ಗೆ ಸಂಜೆ ಓಕೆ ಎಲ್ಲ ಟೈಮು ನಾವು ಒಟ್ಟಿಗೆ ಊಟ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ಅವ್ರು ಸ್ಕೂಲಿಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಮಧ್ಯಾಹ್ನ ಕೂಡ ಸರಿಯಾಗಿ ಆಗಲ್ಲ. ಸಂಜೆ ಆದರೆ ಎಲ್ಲರೂ ಕೂತಿರ್ತೀವಲ್ವಾ, ಅವಾಗ ನಾವೆಲ್ಲರೂ ಊಟ ಮಾಡ್ಬೋದು ಅನ್ನೋದಕ್ಕೋಸ್ಕರವಾಗಿ ಸಂಜೆ ಟೈಮಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡಬೇಕು. ಅಟ್ಲೀಸ್ಟ್ ಒಂದು ಡಿನ್ನರ್ ಆದರೂ ನಾವು ಎಲ್ಲರೊಟ್ಟಿಗೆ ಊಟ ಮಾಡಿದಾಗ ನಮಗೊಂದು ತೃಪ್ತಿ ಸಿಗುತ್ತೆ, ಮಾತಾಡ್ಬೋದು ಏನು ವಿಷಯ ಇವತ್ತು ಏನು ನಡೀತು ಅನ್ನೋದನ್ನ ನಾವು ಮಾತಾಡ್ಬೋದು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ನಿಮಗೆ ಹೇಗಿದೆ ಅಂತ. ಪಲ್ಯ ಎಲ್ಲ ಚೆನ್ನಾಗಿದೆ. ಮೆಂತ್ಯ ಸೊಪ್ಪಿನ ಪಲ್ಯ ತುಂಬ ಒಳ್ಳೆಯದು. ನನಗೆ ಸೊಪ್ಪಿನ ಪಲ್ಯ, ಕಾಳು ಸಾಂಬಾರು ಇದೆಲ್ಲ ತುಂಬ ಇಷ್ಟ, ತುಂಬ ಇಷ್ಟಪಡ್ತಿದ್ದೀನಿ. ವಾ, ತುಂಬ ಚೆನ್ನಾಗಿ ಸೂಪರ್ ಆಗಿದೆ. ಮನೆ ಹೇಗಿದೆ ಸಿಂಚು? ಚೆನ್ನಾಗಿದೆ. ತುಂಬ ಟೇಸ್ಟ್ ಇದೆ.
ನನಗೆ ಕಾಳು ಪಲ್ಯ ಅಂದ್ರೆ ತುಂಬಾ ಇಷ್ಟ. ಹುರುಳಿ ಕಾಳು ಪಲ್ಯ ಅಂದ್ರೆ ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾವೀಗ ಡಿನ್ನರ್ ಮಾಡಿ ಮುಗಿಸ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.